ನಿಮಿಷದಲ್ಲಿ ಆರೋಗ್ಯ ನಿಮ್ಮ ನಿಸರ್ಗ ಮನೆ ಶಿರಸಿ ಯೂಟ್ಯೂಬ್ ಚಾನೆಲ್ನಲ್ಲಿ ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ವೆಂಕಟೇಶ್ ಗಾಂವ್ಕರ್, ವೇದ ಆರೋಗ್ಯ ಕೇಂದ್ರ, ನಿಸರ್ಗ ಮನೆ ಸಿರಸಿ, ಆಯುರ್ವೇದ ವೈದ್ಯ. ವೀಕ್ಷಕರೇ, ನಿಮಿಷದಲ್ಲಿ ಆರೋಗ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ನಾನು ಎಷ್ಟು ಆಹಾರವನ್ನು ಚೆನ್ನಾಗೇ ತಿಂತೀನಿ, ಆದರೆ ಏನೇ ಮಾಡೋದು ಸುಸ್ತಾಗ್ತಾ ಇರ್ತದೆ. ಇಡೀ ದಿನ ಹೊರಗಡೆ ಹೋಗಿ ಬಂದರೆ ಸುಸ್ತು, ಆಟ ಆಡಿದರೆ ಸುಸ್ತು, ದಿನನಿತ್ಯದ ಕೆಲಸ ಮಾಡಿದರೆ ಸುಸ್ತು. ರಕ್ತ ಚೆಕ್ ಮಾಡಿಸ್ತೀನಿ, ಎಲ್ಲ ಅಂಶಗಳು ಸರಿಯಾಗಿ ಇದೆ ಅಂತ ಹೇಳ್ತಾರೆ ಡಾಕ್ಟ್ರು, ಆದರೂ ಸುಸ್ತು ಮಾತ್ರ ಕಡಿಮೆ ಆಗೋದಿಲ್ಲ. ಅಂಥವರಿಗೆ ಪರಿಹಾರ ಮನೆಯಲ್ಲೇ ಇದೆ. ಸೊ ಅದು ಯಾವುದು ಅಂತ ಕೇಳೋದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಡಾಕ್ಟರ್ ಹೆಗ್ಡೆ ಹೆಲ್ತ್ ಟಿಪ್ಸ್ ವಾಟ್ಸಪ್ ಗ್ರೂಪನ್ನು ಜಾಯ್ನ್ ಆಗಿ, ಅದರ ಜೊತೆಗೆ ಉಚಿತ ಆನ್ಲೈನ್ ಸಂದರ್ಶನಕ್ಕಾಗಿ ಈ ನಂಬರ್ಗಳಿಗೆ ಮಿಸ್ ಕಾಲನ್ನು ನೀಡಿ. ತೆಂಗಿನಕಾಯಿಯ ಹಾಲು, ಹೌದು, ಅದು ಭೂಲೋಕದ ಅಮೃತ. ತೆಂಗಿನಕಾಯಿಯ ಹಾಲಿನ ಬಗ್ಗೆ ನಾವು ಹಲವಾರು ವೀಡಿಯೋದಲ್ಲಿ ಹೇಳಿದ್ದೇವೆ, ಆದರೆ ಸುಸ್ತನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಈ ತೆಂಗಿನಕಾಯಿಯ ಹಾಲು ಹೇಗೆ ಉಪಯುಕ್ತ ಅಂತಂದರೆ, ಒಂದು ಲೋಟ ತೆಂಗಿನಕಾಯಿ ಹಾಲನ್ನು ನೀವು ತಯಾರು ಮಾಡ್ಕೋಬೇಕು. ಅಂದರೆ ಕಾಯನ್ನು ರುಬ್ಬಿ ಅದನ್ನು ಮಿಕ್ಸಿಯಲ್ಲಿ ಹಾಕಿ ಅದನ್ನು ತೆಂಗಿನಕಾಯಿ ಹಾಲನ್ನು ತಯಾರು ಮಾಡ್ಕೋಬೇಕು. ಈ ಒಂದು ಲೋಟ ತೆಂಗಿನಕಾಯಿ ಹಾಲಿಗೆ ಒಂದು ಚಮಚದಷ್ಟು ಶುದ್ಧ ಜೋನಿ ಬೆಲ್ಲವನ್ನು ಹಾಕಬೇಕು. ಒಂದು ಲೋಟ ತೆಂಗಿನಕಾಯಿ ಹಾಲಿಗೆ ಒಂದು ಚಮಚದಷ್ಟು ಶುದ್ಧವಾದಂಥ ಜೋನಿ ಬೆಲ್ಲವನ್ನು ಹಾಕಿ ದಿನಕ್ಕೆ ಎರಡು ಬಾರಿ ಖಾಲಿ ಹೊಟ್ಟೆಯಲ್ಲಿ ನೀವು ಸೇವಿಸಬೇಕಾಗ್ತದೆ. ಬೆಳಿಗ್ಗೆ ಮತ್ತು ಸಂಜೆ ಅಥವಾ ಮಧ್ಯಾಹ್ನ ಮತ್ತು ಸಂಜೆ ಖಾಲಿ ಹೊಟ್ಟೆಯಲ್ಲಿ ಇದನ್ನು ನೀವು ಸೇವಿಸಬೇಕಾಗ್ತದೆ. ಈ ರೀತಿ ಮಾಡ್ತಾ ಬಂದಲ್ಲಿ ನಿಮಗೆ ಒಳ್ಳೆಯ ಕೊಬ್ಬಿನಂಶ ಸಿಗ್ತದೆ. ಅದರ ಜೊತೆಗೆ ಈ ಬೆಲ್ಲದಲ್ಲಿ, ಜೋನಿ ಬೆಲ್ಲದಲ್ಲಿ ಇರುವಂಥ ಆ್ಯಂಟಿ ಆಕ್ಸಿಡೆಂಟ್ ಸಿಗ್ತದೆ, ರಕ್ತಹೀನತೆಯನ್ನು ಕಡಿಮೆ ಮಾಡೋ ಗುಣ ಇರ್ತದೆ. ಸೊ ಇದೆಲ್ಲ ಉಪಯೋಗಗಳು ಆಗಿ ನಿಮಗೆ ಈ ಸುಸ್ತು ಯಾವ ಕಾರಣದಿಂದ ಅಂತ ಗೊತ್ತಾಗ್ತಾ ಇರಲ್ಲ, ಆದರೂ ಆಗ್ತಾ ಇರುವಂಥ ಈ ಸುಸ್ತು ಕಡಿಮೆ ಆಗ್ತದೆ. ಈ ಸರಳ ಮತ್ತು ಪರಿಣಾಮಕಾರಿ ಒಂದು ಮನೆ ಮದ್ದನ್ನು ನೀವು ಮಾಡಿ ಮತ್ತು ಈ ವಿಡಿಯೋವನ್ನು ಕೂಡ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳಿ ಅಂತ ಕೇಳ್ಕೊಳ್ತಾ ಧನ್ಯವಾದಗಳು.